ತಾಳಗಳ ತ್ರಿವೇಣಿ ಸಂಗಮವೇ ಭರತನಾಟ್ಯ. ನಾನು ಸಾನ್ವಿ ಸನ್ನಿಧಿ 6ನೇ ತರಗತಿ. ನಾಟ್ಯಶಾಸ್ತ್ರದ ಅಮೂಲ್ಯ ಪರಂಪರೆಯನ್ನು ಹೊತ್ತ ಈ ನೃತ್ಯ ರೂಪವೇ ಭರತನಾಟ್ಯ. ನಾನು ಮನಸ್ವ್ಯಾರ್ 7ನೇ ತರಗತಿ. ಆನಂದವೇ ಈ ಜಗದ ಮೂಲ ಸ್ವರ, ಹೃದಯದ ತಾಳದಲ್ಲಿ ಸ್ಪಂದಿಸುವ ಜೀವಲಯ. ಪ್ರಕೃತಿಯ ನಗು, ಮನುಜರ ನಿಲುವು, ಪ್ರೇಮ ಕರುಣೆಯೇ ಇದರ ನಿಜ ಸ್ವರೂಪ. ಶಾಂತರಸದ ಮುಖಮುದ್ರೆಯಲ್ಲಿ ಹೃದಯ ಮೌನವಾಗಿ ಹಾಡುವ ಗೀತೆ. ದುಃಖದ ನೆರಳನ್ನು ಬೆಳಕಾಗಿಸುವ ಆನಂದವೇ ಬದುಕಿನ ಶಾಶ್ವತ ರೀತಿ. ನಾದಬ್ರಹ್ಮದ ತಾಳದಲ್ಲಿ ಸ್ಪಂದಿಸುವ ಮಾನವ ಹೃದಯದ ಸೂಕ್ಷ್ಮ ಭಾವನೆಗಳೇ ಈ ನೃತ್ಯದ ಮೂಲ ಆಧಾರ. ಆನಂದಮಯ ಈ ಜಗಹೃದಯ. ಆನಂದವು ಕೇವಲ ಉಲ್ಲಾಸವಲ್ಲ, ಅದು ಆತ್ಮಾನುಭವದ ಪರಮಸ್ಥಿತಿ, ಶಾಂತಿ, ಸಮತೋಲನ, ಸೌಂದರ್ಯದ ಸಂಗಮ. ಭರತನಾಟ್ಯ ಅಂಗ ಉಪಾಂಗ ಪ್ರತ್ಯಂಗಗಳ ಮೂಲಕ ಭಾವರಾಗಲಯ ಒಂದಾಗಿ ಆನಂದದ ತತ್ವವನ್ನು ಅಭಿವ್ಯಕ್ತಪಡಿಸುತ್ತದೆ. ದೃಷ್ಟಿಭೇದದಲ್ಲಿ ಚೈತನ್ಯ, ಚರಣ ಸಂಚಾರದಲ್ಲಿ ಸ್ಥೈರ್ಯ, ಹಸ್ತ ಮುದ್ರೆಯಲ್ಲಿ ತತ್ವಜ್ಞಾನ, ಪ್ರಕೃತಿಯ ಲಯ, ಮನುಷ್ಯನ ಮನೋಭಾವ, ಈ ಸಮಸ್ತ ಜಗತ್ತಿನ ಸ್ಥೈರ್ಯ, ಇವೆಲ್ಲವೂ ಈ ನೃತ್ಯದಲ್ಲಿ ಆನಂದಮಯ ಹೃದಯವಾಗಿ ರೂಪುಗೊಳ್ಳುತ್ತವೆ. ಈ ಮೂಲಕ ನೃತ್ಯವು ಕೇವಲ ದೃಶ್ಯ ಕಲೆಯಲ್ಲ, ಅದು ಆತ್ಮದ ಆರಾಧನೆ, ಆನಂದದ ಸಾಕ್ಷಾತ್ಕಾರ. ಬನ್ನಿ, ರಸಋಷಿ ಕುವೆಂಪು ಅವರ ಈ ಸುಂದರ ಗೀತೆಯ ನಾಟ್ಯ ರೂಪಕವನ್ನು ಆನಂದಿಸೋಣ. ಸ್ವಾಗತಿಸಿ ಸ್ನೇಹಿತರನ್ನು. ಆನಂದಮಯಾಯಿ ಜಗಹೃದಯ ಏತಕ್ಕೆ ಭಯ ಮಾಡೋ, ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ. ಆನಂದಮಯ ಈ ಜಗಹೃದಯ. ಬಿಸಿಲಿದು ಬರಿ ಬಿಸಿಲಲ್ಲವೋ, ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರಿ ರವಿಯಲ್ಲವೋ, ಆಭ್ರಾಂತಿಯ ಮಾಣೋ. ಬಿಸಿಲಿದು ಬರಿ ಬಿಸಿಲಲ್ಲವೋ, ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರಿ ರವಿಯಲ್ಲವೋ, ಆಭ್ರಾಂತಿಯ ಮಾಣೋ. ಆನಂದಮಯ ಈ ಜಗಹೃದಯ. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ. ಶಿವನಿಲ್ಲದೆ ಸೌಂದರ್ಯವೇ ಶವಮುಖದ ಕಣ್ಣೋ. ರವಿವದನವೇ ಶಿವ ಸದನವೋ, ಬರಿ ಕಣ್ಣದು ಮಣ್ಣೋ. ಶಿವನಿಲ್ಲದೆ ಸೌಂದರ್ಯವೇ
ಈ ಜಗಹೃದಯ. ಹೃದಯದೊಳೆ ಹೃದಯವ ಕಾಣ್ ಅದೇ ಅಮೃತದ ಹಣ್ಣೋ. ಶಿವ ಕಾಣದೆ ಕವಿ ಕುರುಡನೋ ಶಿವ ಕಾವ್ಯದ ಕಣ್ಣೋ. ಉದಯದೊಳೆ ಹೃದಯವ ಕಾಣ್ ಅದೇ ಅಮೃತದ ಹಣ್ಣೋ. ಶಿವ ಕಾಣದೆ ಕವಿ ಕುರುಡನೋ ಶಿವ ಕಾವ್ಯದ ಕಣ್ಣೋ. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಡೋ. ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ. ಆನಂದಮಯ ಈ ಜಗಹೃದಯ.